ಬಂದರೆ ಈ ನಿಮ್ಮ ಹೃದಯ ನಲಿಯುವುದಿಲ್ಲ ಉಪಾಯ? ರುಕ್ಮಿಣಿ, ಉಪಾಯ ಇಲ್ಲ ಪ್ರೇತವೇ. ಯುದ್ಧವೇನೋ ಅನಿವಾರ್ಯ, ಆದರೆ ಈ ಯುದ್ಧದಲ್ಲಿ ನಾನೊಂದು ಇದು ಎಂತಹ ಯುದ್ಧ? ವಿಶ್ವಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆಯದ ಅಚಿತ್ಯ ಹತ್ಯಾಕಾಂಡ. ಪಾಂಡವರ 11 ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ಮುಗಿದ ನಂತರ ಮಾನವರ ಜೀವರಾಶಿಯಲ್ಲಿ ಅದೆಷ್ಟೊಂದು ಜನ ಜೀವಂತವಾಗಿ ಉಳಿಯುವರು. ಯುದ್ಧ ಯುದ್ಧ ಅನಂತ ಪ್ರಳಯ ಅಸೀಮ ಧ್ವಂಸ. ಪ್ರೇಮ ಕರ್ಮಭೂಮಿ ಪಾರ ನಾವು ಧನ್ಯವಾಯಿತೆ, ಶಾಂತಿ ಧನ್ಯವಾಯಿತೆ, ಶಾಂತಿ ಧನ್ಯವಾಯಿತೆ, ಶಾಂತಿ ಧನ್ಯವಾಯಿತೆ. ಭಯವಿದೆ ಶಾಂತಿ ಕಾಂತಿ ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪೂಜಿತೆ, ಪ್ರೇಮ ಪೂಜಿತೆ. ಈ ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪಗೆಡಲಿಕ್ಕೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ, ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸಿ ನನ್ನ ಸಮರ ಗೀತೆಯೊಂದನ್ನು ಹಾಡುವೆನು. ಮಾನವನ ಧರ್ಮದ ಪರಾಕಾಷ್ಠವನ್ನು ತೋರಿಸುವನು. ಈರ ರಕ್ತದಿಂದ ತೊಯ್ದು ಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವುದು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಅನೇಕ ರಾಜ ಫಲ ಪುಷ್ಪಗಳು ದೇಶಕ್ಕೆ ಕೊಡುವುದು. ನಿಮ್ಮ ಸ್ಪರ್ಶವು ಮೃತ್ಯು ಸಂಜೀವಿನಿ. ದೃಷ್ಟಿ ಮಾತ್ರದಿಂದ ಜಡ ಜಗತ್ತವನ್ನು ಜೀವಂತವಾಗಿ ಮಾಡಬಲ್ಲೆನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಇದೆಯಾ?
ಕಾಳ ಸರ್ಪ ಕಚ್ಚಿದವರನ್ನು ವಿಷ ಸರ್ಪದಿಂದ ಛೇದಿಸುವ ಹೊರತಾಗಿ ಮತ್ಯಾವ ಉಪಾಯವಿಲ್ಲ ಪ್ರೀತಿ. ಆತ ಹೊರತಿಗೀಗ ಅಂಥ ವ್ಯವಸ್ಥೆ ಉಂಟಾಗಿದೆ. ಅಭಿಮಾನ ಸೂರ್ಯತೆಯಿಂದ ಪ್ರಮತ್ತರಾದ ಶಕ್ತಿಯ ನರಗಡಾಡಿಗಳಲ್ಲಿ ರಕ್ತಾಧಿಕವು ಹೆಚ್ಚಾಗಿ ಅಧರ್ಮ ರೋಗವು ಅಂಕುರು ಕಾಣಿಸಿಕೊಂಡು ಅದನ್ನು ರಕ್ತಾಶಯದ ಸಂಪೂರ್ಣವಾಗಿ ನಾಶನ ಮಾಡದ ಹೊರತು ಧರ್ಮ ಸಂಸ್ಥಾಪನೆ ಆಗುವಂತಿಲ್ಲ ಪ್ರೇಯಸಿ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ಶತಧಿಕ್ಕಾರವಿಲ್ಲ. ಈ ಘೋರ ಹತ್ಯಾಕಾಂಡದಲ್ಲಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿ. ಇನ್ನ ಮಾತಿನಂತೆ ನಾನು ಮತ್ತೊಂದು ಸಾರಿ ಪ್ರಯತ್ನಿಸುವೆನು. ಆದರೆ ನನ್ನ ಕೊನೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು. ಅಂಬುದಿ ಆಹುದಿ ಮಹಾಬಂಧನ ಪ್ರೇಮ, ಆಹುದಿ ಮಹಾಬಂಧನ ಪ್ರೇಮ, ಪ್ರೇಮವೇ ನಮ್ಮಿರುವರ ಪ್ರಿಯ ಬಂಧನ, ಪ್ರೇಮವೇ ನಮ್ಮಿರುವರ ಪ್ರಿಯ ಬಂಧನ, ಪ್ರೇಮವೇ ನಮ್ಮಿರುವರ ಮೂಲ್ಯಧನ, ಪ್ರೇಮವೇ ಅಮೂಲ್ಯದ ಅಮೂಲ್ಯಧನ, ಪ್ರೇಮವೇ ನಮ್ಮಿರುವರ ಪ್ರಿಯ ಬಂಧನ.
ಅಕ್ರೂರ ರಾಜೇಂದ್ರ ಸುಖತೆ ಬಾಳುವರೆ ಗೋಕುಲದ ಪ್ರಜೆಗಳು ಸುಖತೆ ಬಾಳುವರೆ ಸುಖವ ಪಡುತ್ತಾರೆ ಗೋಕುಲದ ಪ್ರಜೆಗಳು ಸುಖವ ಪಡುತ್ತಾರೆ ಕಾಲ ಕಾಲಕ್ಕೆ ಮಳೆಯ ಬೀಳುತ್ತ ಪ್ರಜೆಗಳೆಲ್ಲರೂ ಸುಖತೆ ಬಾಳುವರೆ ಕಾಲ ಕಾಲಕ್ಕೆ ಮಳೆಯ ಬೀಳುತ್ತ ಪ್ರಜೆಗಳೆಲ್ಲರೂ ಸುಖತೆ ಬಾಳುವರೆ ಗೋಕುಲದ ಪ್ರಜೆಗಳು ಸುಖತೆ ಬಾಳುವರೆ ಛತ್ರಿ ವೈಟ ಶುದ್ಧರೆಲ್ಲರೂ ಜಾತಿ ಬೇಡ ಬಣ್ಣಿಸೋದೆ ಛತ್ರಿ ವೈಟ ಶುದ್ಧರೆಲ್ಲರೂ ಜಾತಿ ಬೇಡ ಬಣ್ಣಿಸೋದೆ ತಪ್ಪದೆ ನಮ್ಮ ವರ್ಣ ಧರ್ಮವ ತಪ್ಪದೆ ನಮ್ಮ ವರ್ಣ ಧರ್ಮವ ಸುಖತೆ ಬಾಳುತ್ತಾರೆ ಬೇಳೆ ಸುಖತೆ ಬಾಳುವರೆ ಗೋಕುಲದ ಪ್ರಜೆಗಳು ಸುಖತೆ ಬಾಳುವರೆ ಅಕ್ರೂರ ಬಲದೇವ ನಮ್ಮ ಗೋಕುಲದಲ್ಲಿ ಪ್ರಜೆಗಳು ಹಾಗೂ ಬ್ರಾಹ್ಮಣರು ಸುಖ ಕ್ಷೇಮದಿಂದಿರುವರೆ ಬಲದೇವ ವಿಜ್ಞಾಪಿಸುವೆನು ಬಲರೇ ಎನ್ನಯ ಸಮಾನ ಬಲರೇ ಎನ್ನಯ ಸಮಾನರಾರು ಕರೆಯೊಳಗಾರಿಯರೇ ಬಲದೇವ ಅಕ್ರೂರ ಬಲರೇ ಎನ್ನಯ ಸಮಾನರಾರು ಕರೆಯೊಳಗಾರಿಯರೇ ಸುರಪತಿಯಂತೆ ಸಭೆಗೆ ನಿಂತಲೇ ಸುಖದಲ್ಲಿ ಬಾಳುವೆನೆ ಬಲದೇವ ಅಕ್ರೂರ ಸುರಪತಿಯಂತೆ ಸಭೆಗೆ ನಿಂತಲೇ ಸುಖದಲ್ಲಿ ಬಾಳುವೆನೆ ಬಲರೇ ಎಣ್ಣೆಯ ಸಮಾನರಾರು ದೊರೆಯಳ ಯಾರು ಯಾರೇ ರಾಜಾಧಿರಾಜ ದೇಶಾಧಿರಾಜ ಅರನಿಗೆ ಸಮನೆ ರಾಜಾಧಿರಾಜ ದೇಶಾಧಿರಾಜ ಅರನಿಗೆ ಸಮನೆ ಬಜಬರು ಎಂಬನು ಈ ಜಗವಲ್ಲ ಪ್ರಜೆಗಳ ಸಂತಸದೆ ಬಜಿಬರು ಎಂಬನು ಈ ಜಗವಲ್ಲ ಪ್ರಜೆಗಳ ಸಂತಸದೆ ಮೊದಲೇ ಎಣ್ಣೆಯ ಸಮಾನರಾರು ದೊರೆಗಳ ಯಾರಿಯರೇ ದೊರೆಗಳ ಯಾರಿಯರೇ ದೊರೆಗಳ ಯಾರಿಯರೇ ಬಲದೇವ ಅಕ್ರೂರ ನಮ್ಮ ಪ್ರಜೆಗಳು ನಿಮ್ಮ ದಾನವನ್ನು ಮಾಡಿಕೊಂಡು ಯಾವಾಗಲೂ ಭಕ್ತ ಪಾರಾಯಣಾಗಿರುವರು ಮತ್ತೇನಪ್ಪಣೆ ಬಹಳ ಸಂತೋಷವಾಯಿತು ಅಕ್ರೂರ ಈ ಪೀಠದಲ್ಲಿ ಕುಳಿತು ಆಯಾಗಲಿ ಪ್ರಭು ಕೃತವರ್ಮ ರಾಜೇಂದ್ರ ಕೃತವರ್ಮ ಬಲ್ಲೋ ಎನ್ನಗೆ ಸಮನಾರು ಬಲ್ಲೋ ಎನ್ನಗೆ ಸಮನಾರು ಈ ದರೆಯ ಬಲ್ಲ ಬಲ್ಲ ಬಲ್ಲೋ ಎನ್ನಗೆ ಸಮನಾರು ಕೆಟ್ಟ ಬಡಂದರ ತರದಲ್ಲಿ ನಾನು ಕೊಂಡರ ಗರ್ವ ಕೊರೆಯುವೆನು ಚಂಡ ಪ್ರಚಂಡರ ತರದಲ್ಲಿ ನಾನು ಕೊಂಡರ ಗರ್ವ ಕೊರೆಯುವೆನು ಪುಡೆ ಪುಡೆ ಗೊಟ್ಟೆ ಅಡಿಯೋ ಗಟ್ಟೆ ಪುಡೆ ಪುಡೆ ಗೊಟ್ಟೆ ಕೊಂಡ ಬಂಡಗ ಚಂಡಾಡುವನು ಬಲ ಎನ್ನಗೆ ಸಮನಾರು ಈಗ ಬಲ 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 ಎನ್ನಗೆ ಸಮನಾರು ಅಕ್ರೂರ ಕುತವರ್ಮ ರಾಜೇಂದ್ರ ನಮ್ಮ ಯಾದವರ ಸೈನ್ಯವು ಯಾವ ರೀತಿ ಇರುವುದು ಅದನ್ನು ತಿಳಿಸು ರಾಜೇಂದ್ರ ವಿಜ್ಞಾಪಿಸುವೆನು ಹೇಳುವೆನು ಕೇಳಿ ರಾಜ ಚಂದ್ರ ಬೇಳುವೆ ವೈಭವದಿಂದ ರಾಜ ಚಂದ್ರ ಬೇಳುವೆ ರಾಜ ಚಂದ್ರ ಬೇಳುವೆ ವೈಭವದಿಂದ ರಾಜ ಚಂದ್ರ ಬೇಳುವೆ ಶತ್ರುಪರನೆಲ್ಲ ಬಿಡಿದ ನಮ್ಮ ಸೈನ್ಯ ಶತ್ರುಪರನೆಲ್ಲ ಬಿಡಿದು ನಮ್ಮ ದೊಡ್ಡ ದೊಡ್ಡಗಳಾಗಿ ಕತ್ತರಿಸಿಯರು ದೊಡ್ಡ ದೊಡ್ಡಗಳಾಗಿ ಕತ್ತರಿಸಿಯರು ರಾಜ ಚಂದ್ರ ಬೇಳುವೆ ವೈಭವದಿಂದ ರಾಜ ಚಂದ್ರ ಬೇಳುವೆ
ತಂಡ ತಂಡ ರಿಪಗ ರುಂಡಗಳ ಕಡಿತ ಭಲೆ, ಭಲೆ. ತಂಡ ತಂಡ ರಿಪಗ ರುಂಡಗಳ ಕಡಿ ಚಂಡ ಪ್ರಚಂಡ ಶ್ರೀರಂಡವ ಮಾಡುತ್ತ ಚಂಡ ಪ್ರಚಂಡ ಶ್ರೀರಂಡವ ಮಾಡು ರಾಜ ಚಂದ್ರ ಪೇಳುವೆ ರಾಜ ಚಂದ್ರ ಪೇಳುವೆ ರಾಜೇಂದ್ರ ಕುದುವರ್ಮ ನಮ್ಮ ರಾಜ್ಯದ ಸೈನ್ಯವು ಸದಾ ಪರ ರಾಜ್ಯದ ಸೈನ್ಯವನ್ನು ಜಯಿಸುವ ಅಪೇಕ್ಷೆಯಲ್ಲಿದೆ ಮತ್ತೇನು ಅಪ್ಪಣೆ ರಾಜೇಂದ್ರ? ಬಹಳ ಸಂತೋಷವಾಯಿತು ಕುದುವರ್ಮ. ಈ ಪೀಠದಲ್ಲಿ ಕುಳಿತುಕೋ. ಅಕ್ರೂರ ಕುದುವರ್ಮ ರಾಜೇಂದ್ರ ವೈಭವದಿ ಮೆರವೆ ವೈಭವದಿ ಮೆರವೆ ಜಗದಳ ವೈಭವದಿ ಮೆರವೆ ವಿಜಯ ವಿಲಾಸದಿ ಅತಿಶಯದಿಂದಲ ವಿಜಯ ವಿಲಾಸದಿ ಅತಿಶಯದಿಂದಲ ಹರ್ಷದ ಮೆರೆಯುವೆ ನಾನು ವೈಭವದಿ ಮೆರವೆ ಜಗದಳ ವೈಭವದಿ ಮೆರವೆ ಜಗದೊಳಗಿರುವೆನು ಗನ್ನ ಹರುಷದನೆ ಜಗದೊಳಗಿರುವೆನು ಗನ್ನ ಹರುಷದನೆ ಸುರಪತಿಯಿಂದಲ ಬೆರೆಯುತ್ತದೆ ಸುರಪತಿಯಿಂದಲೇ ಬೆರೆಯುತ್ತಲೇರನು ವೈಭವದಿ ಮೆರವೆ ಜಗದಳ ವೈಭವದಿ ಮೆರವೆ ಸಮಾಚಾರವೇನು? ಹಸ್ತಿನಾವತಿಯಿಂದ ದುರ್ಯೋಧನ ಸಾರ್ವಭೌಮರದೇ ಮಾಡಿಸುತ್ತಿರುವರು. ಏನು ದುರ್ಯೋಧನ ಬರುತ್ತಿರುವನೇ? ಹೌದು ಮಹಾಪ್ರಭು. ಅವರನ್ನು ರಾಜ ಮರ್ಯಾದೆಯಿಂದ ಬರಮಾಡಿ. ಅಪ್ಪಣೆ. ಬಲಭದ್ರದೇವ ನಮಸ್ಕರಿಸುವೆನು. ದುರ್ಯೋಧನ ನಿನಗೆ ಮಂಗಳವಾಗಲಿ. ಬಾ ಈ ಪೀಠದಲ್ಲಿ ಕುಳಿತುಕೋ. ಯಾರಲ್ಲ ಏನಪ್ಪಣೆ? ಆಸ್ಥಾನ ನರ್ತಕೆಯನ್ನು ಬರಮಾಡಿ. ಅಪ್ಪಣೆ ಮಹಾಪ್ರಭು. ಎದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲವೈ ಧರೆಯಲಿ ನಿನ್ನ ಪೋಲ್ವ ವೀರರನ್ನು ಕಾಣೆ ಧರೆಯಲಿ ನಿನ್ನ ಪೋಲ್ವ ವೀರರನ್ನು ಕಾಣೆ ಸರಿಸಾಟಿ ಯಾರಿಲ್ಲವೈ ಎದು ಭೂಪ ನಿನಗೆ ಸರಿಸಾಟಿ ಯಾರಿಲ್ಲವೈ ಯದುವಂಶ ದುರವೀರ ಧರಣಿ ಗಂಭೀರ ಕೃಷ್ಣ ಸಹೋದರ ಧನುಜ ಸಂಹಾರ ಯದುವಂಶ ದುರಧೀರ ಧರಣಿ ಗಂಭೀರ ಕೃಷ್ಣ ಸಹೋದರ ಧನುಜ ಸಂಹಾರ ಕುರುವೀರ ದ್ವಿಸಕಲ ವಿದ್ಯ ವಿಹಾದಾರ ಯದುವೀರ ಯದುವೀರ ಗುರುವೀರಧಿಸಕನ ವಿದ್ಯ ವಿಹಾದಾರ ಸತತ ಆನಂದದಿ ನಲಿಯುವ ಯದುವೀರ
ಸರಿ ಸಾಟಿ ಯಾರಿಲ್ಲವೈ ಎದು ಭೂಪ ನಿನಗೆ ಸರಿ ಸಾಟಿ ಯಾರಿಲ್ಲವೈ ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೇ ಯದುವಂಶದ ದೊರೆಯೇ ನಿನಗೆ ನಮಿಸುವೆ ಸಂಗೀತ ಸಾಹಿತ್ಯ ಸಾಮ್ರಾಜ್ಯ ಪ್ರಭುವೇ ಯದುವಂಶದ ದೊರೆಯೇ ನಿನಗೆ ನಮಿಸುವೆ ಗಾನನಾಟ್ಯಗಳ ನಿಮಗಾಗಿ ರಂಜಿಸಿ ನಾಟ್ಯಗಳ ನಿಮಗಾಗಿ ರಂಜಿಸಿ ಗಣನಾಟ್ಯಗಳ ನಿಮಗಾಗಿ ರಂಜಿಸಿ ಕುಣಿಸಿ ಮೈತಣಿಸಿ ಆನಂದವ ಪಡಿಸುವೆ ಕುಣಿಸಿ ಮೈತಣಿಸಿ ಆನಂದವ ಪಡಿಸುವೆ ಕುಡಿಸುವೆವು ಮೈತಣಿಸುವೆವು ಆನಂದವನ್ನು ಕುಣಿಸುವೆವು ಮೈತಣಿಸುವೆವು ಆನಂದವನ್ನು ನಾ ಪಡಿಸುವೆವು ಕುಣಿಸುವೆವು ಮೈತಣಿಸುವೆವು ಆನಂದವನ್ನು ನಾ ಪಡಿಸುವೆವು ಸರಿ ಸಾಟಿ ಯಾರಿಲ್ಲವೈ ಎದು ಭೂಪ ನಿನಗೆ ಸರಿ ಸಾಟಿ ಸರಿ ಸಾಟಿ ಸರಿ ಸಾಟಿ ಯಾರಿಲ್ಲವೈ ಯದು ಭೂಪ ದುರ್ಯೋಧನ, ಬಲಭದ್ರ ದೇವ, ಅಷ್ಟಹತ್ಯೆಯಲ್ಲಿ ಎಲ್ಲರೂ ಕ್ಷೇಮವೇ? ನೀನು ಬಂದ ಸಮಾಚಾರವೇನು? ಎಲ್ಲರೂ ಕ್ಷೇಮವಾಗಿರು ಬಲಭದ್ರ ದೇವ. ಬಲಭದ್ರ ದೇವ, ನಮಗೂ ಪಾಂಡವರಿಗೂ ಯುದ್ಧವು ಪ್ರಾರಂಭವಾಗಿರುವುದು. ದುರ್ಯೋಧನ, ನೀನು ಗುಪ್ತವಾಗಿ ಕೃಷ್ಣನ ಬಳಿಗೆ ಹೋದ ವಿಚಾರವೇನಾಯಿತು? ಗುರುಭದ್ರ ದೇವ, ನಾನು ಗುಪ್ತವಾಗಿಯೇ ಕೃಷ್ಣನ ಬಳಿಗೆ ಹೋದೆನು. ಆದರೆ ನಾನು ಹೋಗುವುದಕ್ಕೂ ಅರ್ಜುನನು ಬರುವುದಕ್ಕೂ ಒಂದೇ ಸಮಯವಾಯಿತು. ಆದರೆ ಕೃಷ್ಣನು ಆಯುಧ ಇಳಿದು ಯುದ್ಧ ಮಾಡುವುದಿല്ലെಂದು ವಚನವಿತ್ತಿರುವನು. ದುರ್ಯೋಧನ, ಆ ಮಾತನ್ನು ಸ್ಥಿರಪಡಿಸಿಕೊಂಡು ಬಂದಿರುವೆಯಾ? ಗುರುದೇವ, ಆ ಮಾತನ್ನು ಸ್ಥಿರಗೊಳಿಸಿಕೊಂಡೇ ಬಂದಿರುವೆನು. ಬಲ ದುರ್ಯೋಧನ, ಜಯವು ಖಂಡಿತ ನಮ್ಮದೇ. ಜಯವು ಖಂಡಿತ ನಮ್ಮದೇ. ಮದ್ರ ದೇಶದ ಪತಿಯಾದ ಶೈಲನನ್ನು ನಿನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗು. ಕುತೂಹಲದ ಸಮೇತ ಸೈನ್ಯವನ್ನು ನಿನ್ನ ಜೊತೆಯಲ್ಲೇ ಕರೆದುಕೊಂಡು ಹೋಗು. ಆದರೆ ನಾನು ಬರುವ ತನಕ ದಳಪತಿಯ ವಿಚಾರವನ್ನು ಮಂತ್ರಾಲೋಚನೆಗೆ ತರಬೇಡ. ಹೋಗಿ ಬಾ ವೀರವರ, ನಿನಗೆ ಜಯವಾಗಲಿ. ಆಗಬಹುದು ಗುರುದೇವ. ಗುರುದೇವ ಬಲರಾಮರ ಸಹಾಯ ಪಡೆದ ಮೇಲೆ ಇನ್ನು ಜಯವು ನಮ್ಮದೇ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಕೌರವ. ಕೃಷ್ಣನಿಂದ ಪಡೆದೆ ನಾನು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾನು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ.
ಭೀಮನನ್ನು ವಧಿಸುವನು ನನ್ನ ತಮ್ಮನು, ಆತನ ಸಿರೋರಿಸುವನು ವೀರಕರ್ಣನು. ಭೀಮನನ್ನು ವಧಿಸುವನು ನನ್ನ ತಮ್ಮನು, ಆತನ ಸಿರೋರಿಸುವನು ವೀರಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ. ಜಯವು ನಮ್ಮದೇ, ಜಯವು ಇನ್ನು ನಮ್ಮದೇ. ನಗರಿ ಮೇಲೆ ಕೈಯ ನಗರಿ ಮೇಲೆ ಕೈಯ ಗಡ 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 ಬಡ್ಡೆ ನಗರಿ ಮೇಲೆ ಕೈಯ ಬಡ್ಡೆ ನಗರಿ ಮೇಲೆ ಕೈಯ ಗಡ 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 ಬಡ್ಡೆ ನಗರಿ ಮೇಲೆ ಕೈಯ ಬೇಡೋನು ಸಚಿಲಾರ್ಜಿನ ವಾರಕ ಬೇಡೋನು ಸಚಿಲಾರ್ಜಿನ ವಾರ ಮಾಧವಿ ಮಾಮದ ಪರ ಬಡ್ಡೆ ನಗರಿ ಮೇಲೆ ಕೈಯ ಗಡ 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 ಬಡ್ಡೆ ನಗರಿ ಮೇಲೆ ಕೈಯ ಬಲ್ಲೆ ಬಲ್ಲರ ಬಲ್ ಬಲ್ ಅನ್ನದ ಗಂಡು ನೋಡು ಗಲ್ ಬಲ್ಲೆ ಬಲ್ಲರ ಬಲ್ ಬಲ್ ಅನ್ನದ ಗಂಡು ನೋಡು ಗಲ್ ಗಲ್ ಚಿನ್ನದ ಕುಡಿಗೆ ರನ್ನಾದ ಮಡಿಗೆ ಚಿನ್ನದ ಕುಡಿಗೆ ರನ್ನಾದ ಮಡಿಗೆ ಇದಾಲ ಬಾಗಿಲ ಪತಿಲ ಕಡಿಗೆ ಬಲ್ ಬಲ್ಲರ ಬಲ್ ಬಲ್ ಅನ್ನದ ಗಂಡು ನೋಡು ಗಲ್ ಗಲ್ ಒದಿಯ ಕಜಾಲ ಕಲಗರು ಮಾಲ ಒದಿಯ ಕಜಾಲ ಕಲಗರು ಮಾಲ ಬಲ್ಲ ಬಲ್ಲರ ಬಲ್ ಬಲ್ ಅನ್ನದ ಗಂಡು ನೋಡು ಗಲ್ ಗಲ್ ಬಲ್ಲ ಬಲ್ಲರ ಬಲ್ ಬಲ್ ಅನ್ನದ ಗಂಡು ನೋಡು ಗಲ್. ಹೌದು ಸ್ವಾಮಿ. ಅಂಧಕಾರವನೆಂದಿಗೆ ನೀಗುವೆಯೋ ಲೋಕಬಾಂಧವ, ಏನಾಗಿ ಜನಿಸಿದರು ಹೆಣ್ಣಿನ ಜನ್ಮ ಬೇಡವೋ.
ಕೃಷ್ಣ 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 ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಚೆದರಿದನ್ನ ಕೇಶರಾಶಿ ಧೂಳರಗಳ ರಕ್ತಮೈ ಆಳಸಕ್ಕದಂತೆ ಬಿಡಜಾತಿ ನಿಂತಿದೆ ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನಿಸಿ ಅಣ್ಣ ಸಂಧಿಯನ್ನು ಸಮಾಪ್ತಿಗೊಳಿಸಿ ಘೋರ ಯುದ್ಧ ಆಹ್ವಾನ ಎಂದಿಗೆ ನೀ ಇಂಗಿಸುವೆಯೋ ತಂಗಿಯ ಭಂಗವ ಎಂದಿಗೆ ನೀ ಇಂಗಿಸುವೆಯೋ ತಂಗಿಯ ಭಂಗವ ಓ ದೀನ ಬಾಂಧವ ಜ್ಞಾನದಯ ಸಿಂಧು ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ ದ್ರೌಪದಿ ಹಗಲಿರಲು ಕಳೆದ ದಿನಗಳನ್ನು ಸ್ಮರಿಸಿಕೊಂಡು ನೀನೇಕೆ ಮನಸ್ಥಿತಿಯನ್ನು ನಾಶ ಮಾಡಿಕೊಳ್ಳುವೆ ಬಹುದಿನದ ಬೈಕಿ ಫಲಿಸಿತೆಂದು ತಿಳಿ ಕಾಲವು ಸನ್ನಿಧಿಸಿರುವುದು ಶಾಂತಳಾಗು ದ್ರೌಪದಿ ಶಾಂತಳಾಗು ಶಾಂತಿ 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 ಇನ್ನೂ ಬಿಟ್ಟಿಲ್ಲವೇನಣ್ಣ ಆ ನಿನ್ನ ಹುಚ್ಚುತನದ ಭ್ರಾಂತಿ ವಿಷದ ಕಜ್ಜಾಯಿಗಳನ್ನು ನುಣಿಸಿ ನಮ್ಮ ಐವರನ್ನು ಕೊಲ್ಲಲೆತ್ತಿಸಿದರಲ್ಲ ಆ ನಯವಂಚಕರಲ್ಲಿ ಎಂತಹುದು ಶಾಂತಿ ಕಪಟ ಜೂತದಲ್ಲಿ ನಮ್ಮ ಸಿರಿಯನ್ನೆಲ್ಲ ಅಪಹರಿಸಿದಲ್ಲ ಆ ವಿಷ ಜಂತುಗಳಲ್ಲದೆ ಎಂತಹುದು ಶಾಂತಿ ತುಂಬಿದ ಸಭೆಯಲ್ಲಿ ಸಹೋದರ ಪತ್ನಿ ಎನ್ನದೆ ತಾರತಮ್ಯ ನರೆದೆ ತೊಡೆತಟ್ಟಿ ಕರೆದನಲ್ಲ ಕುರುಡನ ಕೊನ್ನೆ ಅವನ ಅಟ್ಟಹಾಸವು ಎಷ್ಟರ ಮಟ್ಟಿಗೆ ಇದೆಂದು ನಾನು ನೋಡಲೇಬೇಕು ಅಣ್ಣ. ಬೈರಿ ಕುಲಕುಲ ಆದ ಮರನು ವಧಿಸುವೆನು ಬೈರಿ ಕುಲಕುಲ ಆದ ಮರನು ವಧಿಸುವೆನು ಸಿರಿಯಂತರದು ದುರಹಂಕಾರದಿ ಸಿರಿಯಂತರದು ದುರಹಂಕಾರ ಧಿಕ್ಕರಿಸುವ ಸಕ್ಕಿನಿಂದ ಬೈರಿ ಕುಲಕುಲ ಆದ ಮರನು ಅನುಜರೆಂಬುವ ಅಕ್ಕರೆಯಿಂದಲೇ ಸೊಕ್ಕಿದ ಕುರುಡನ ಕೊಂದೆಗಳ ಅನುಜರೆಂಬುವ ಅಕ್ಕರೆಯಿಂದಲೇ ಸೊಕ್ಕಿದ ಕುರುಡನ ಕೊಂದೆಗಳ ಭಕ್ತವೆಲ್ಲ ಅವನ ತೆಗೆದ ಭಕ್ತದಲ್ಲ ಭಕ್ತವೆಲ್ಲ ಭಕ್ತಿ ಯವನ ಹೆಸರ ಭಕ್ತದಲ್ಲ ಲೆಕ್ಕಿಸದೆ ಸತ್ಯದ ಜಿಸುಮಣಿ ಲೆಕ್ಕಿಸದೆ ಸತ್ಯದ ಜಿಸುಮಣಿ ಮುಕ್ತಿ ಸತ್ಯಗಳಿಗೆ ಸಭೆಗಳು ಪತ್ನಿಯ ಗರ್ಭದಿ ಬೆರೆದ ಸಭೆಗಳು ಪತ್ನಿಯ ಗರ್ಭದಿ ದುರ್ಮೂರ್ಖರನ್ನು ಒಳಗಡೆ ಬಗೆದು ವೈರಿ ಕುಲ ಅದಮರನ್ನು ಒಲಿಸುವನು ಸಿರಿಯಂತರದು ದುರಹಂಕಾರದಿ ಸಿರಿಯಂತರದು ದುರಹಂಕಾರ ವೈರಿ ಕುಲ ಅದಮರನ್ನು ಕುಲ ಅದಮರನ್ನು ಅಣ್ಣ ಅಡಿಗಡಿಗೂ ಅಡ್ಡಗಟ್ಟಿ ಕಾಡುತ್ತಿರುವ ಆ ಕುರು ಸಂತತಿಯ ಘನಘೋರ ಕೃತ್ಯಗಳು ನಿಮ್ಮ ಚಿತ್ತದ ಕಿಚ್ಚನ್ನು ಹತ್ತಿಸುತ್ತಿಲ್ಲವೇ? ಕಪಟ ಜೂತ, ಕಾಡಿನ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ತಲೆಮರೆಸಿಕೊಂಡು ಕಳೆದವಲ್ಲ.
ಅದನ್ನು ಒಮ್ಮೆಯಾದರೂ ಗ್ರಹಿಸಿಕೊಂಡರೆ ಅವರಂತ ಬಲವಂತರಾಗಿದ್ದರೆ ರಣರಂಗದಲ್ಲಿ ತೊಡೆತಟ್ಟು ನಿಲ್ಲದೆ ಕೌರವರ ರಕ್ತವನ್ನು ಹರಿಯುವಂತೆ ಮಾಡುವೆನು. ನಾಳೆ ನಡೆಯುವ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಮ್ಮಗಳ ಪತ್ರವನ್ನು ಈಡೇರಿಸದ ಹೊರತು ನನಗೆ ಶಾಂತಿ ಇಲ್ಲ. ನನ್ನ ಮನೆಯ ಕೌರವರ ಕೌರವರನ್ನು ಮರಣಗೊಳಿಸದ ಕರೆಗಳು ಕೌರವರನ್ನು ಮರಣಗೊಳಿಸದೆ ಕರೆಗಳು ಬಿಡದೆ ರಕ್ತಪಾನ ಮಾಡದಿರಲೇ ರಕ್ತಪಾನ ಮಾಡದಿರಲೇ ಮುಡಿ ಮುಟ್ಟಿದವನ್ನು ಮೆಟ್ಟಿಕೊಳ್ಳುವ ಭೀಮಸೇನ, ನಿನ್ನ ಹೃದಯಾಂತರದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶ್ರೀಕೃಷ್ಣ ಪರಮಾತ್ಮನು ನಮ್ಮ ದೂತನಾಗಿ, ನಮ್ಮ ಅಭಯದಾತನಾಗಿ ಬರುತ್ತಿರುವನು. ಇನ್ನೇನು ಈಗಾಗಲೇ ದೂತರು ಸಮಾಚಾರವನ್ನು ತಿಳಿಸಿರುವರು. ಅರ್ಜುನನು ಕರೆಯುತ್ತಾರೆ. ಪಾಂಡಪುತ್ರದ ಪರಿವಾರದ ಸರ್ ಪಾಂಡವರ ಹಿಂದೆ ಪರಮಾತ್ಮ ಕೃಷ್ಣ ಯದು ಭೂಷಣ ಜಯ ಗೋವಿಂದ ಬೃಂದ ಹೇ ಪಾವನ ಕೃಷ್ಣ ಯದು ಭೂಷಣ ಪರಮಾತ್ಮ ಸಕಲ ಹರಿತ ಅಂತರ್ಗಾಮಿನಿ ನಿನರ ಪಾಲಿಕೆ ದೈವವು ನೀನೆ ಜಗದೋದ್ಧಾರಕ ಪ್ರಭುವು ನೀನೆ ಜಗದೋದ್ಧಾರಕ ಪ್ರಭುವು ನೀನೆ ಭಕ್ತರ ಕೋಟಿಗೆ ಚಿಂತಾಮಣಿಯೋ ಭಕ್ತರ ಕೋಟಿಗೆ ಚಿಂತಾಮಣಿಯು ನಿನ್ನನೆ ನಾವು ನಂಬಿದೆವಯ್ಯ ನಿನ್ನನೆ ನಾವು ನಂಬಿದೆವಯ್ಯ ಕೃಷ್ಣ ಯದು ಭೂಷಣ ಜಯ ಗೋವಿಂದ ಬೃಂದ ಹೇ ಪಾವನ ಕೃಷ್ಣ ಯದು ಭೂಷಣ ಸಕಲವು ಹರಿತ ಅಂತರ್ಗಾಮಿನಿ ಪರಮಾತ್ಮ ಸಕಲವು ಹರಿತ ಅಂತರ್ಗಾಮಿನಿ ಜಗದೋದ್ಧಾರಕ ಪ್ರಭು ನೀನು ಜಗದೋದ್ಧಾರಕ ಪ್ರಭು ನೀನು ಮಣ್ಣಿನ ಗೊಂಬೆಗೆ ಪ್ರಾಣವ ಕೊಟ್ಟು ಮಣ್ಣಿನ ಗೊಂಬೆಗೆ ಪ್ರಾಣವ ಕೊಟ್ಟು ಆಡಿಸುವ ಒಂದೇ ನಾಟಕ ದಾರಿ ಆಡಿಸಿದ ಒಂದೇ ನಾಟಕ ದಾರಿ ಕೃಷ್ಣ ಯದು ಭೂಷಣ ಜಯ ಗೋವಿಂದ ಬೃಂದ ಹೇ ಪಾವನ ಕೃಷ್ಣ ಯದು ಭೂಷಣ
ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನವಾದ ಪುರುಷೋತ್ತಮನೇ, ನಮ್ಮ ಮೇಲೆ ಅಭಯವನ್ನಿಟ್ಟು ಬಂದೆಯ. ದೇವದೇವ ನಮ್ಮ ಮೇಲಿದ್ದ ಪ್ರೀತಿಯು ಬಲು ಅಪಾರವಾದದ್ದು. ಧರ್ಮನಂದನ, ನನ್ನೊಂದು ಏಕೆ ಇಷ್ಟೊಂದು ಹೊಗಳ್ತಿರ್ವಿ? ಕರ್ತವ್ಯ ಪರಿಪಾಲನೆ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿನಗೆ ಸಲ್ಲಬೇಕಾದ ಅರ್ಧ ರಾಜ್ಯದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ಅಸ್ಥಿರ ರಾಜಜಾಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದು ಏನು ಪ್ರಯೋಜನ? ನೀನು ಈಗಲೇ ಹೋಗಿ ಅಭಯನಿಟ್ಟು ಆ ದುರ್ಯೋಧನ ಬಳಿಗೆ ಶಾಂತಿ ಸಂಧಾನಕ್ಕೆ ಸಮ್ಮತಿಸು. ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನ್ನಲ್ಲೆನಯ್ಯ ಸಿರಿ ಸಂಪದಾಸೆಗಾಗಿ ಮುರಳಿ ಮೈಪನಾಗಿ ಪದವರೇ ಧರಿಸಲಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಂದೇರಿ ಭೂಮಾತೆ ಅಪವಿತ್ರಗೊಳಿಸಲೆಂತು ಮುಂದೆ ಘೋರ ನಿರೀಕ್ಷಿಸಿ ಸಹಿಸದೆ ದಿಟದಿ ಎರಡು ತಂಗಿ ಆಪತ್ ಬಾಂಧವೇ ಕರ ಮಿಗಿದು ಬೇಡುವೆನೆ ಕೃಷ್ಣ. ಪರಮಾತ್ಮ, ಕಳಗೈವುದು ಅಸಮದಾಯ ಮಗೆ ಕಳಗೈವುದು ಅಸಮದಾಯ ಮಗೆ ಚಾಲಿಸ ಬೇಡನ್ನ ಬೇಡುವೆ ದೇವ. ಚಾಲಿಸ ಬೇಡನ್ನ ಬೇಡುವೆ ದೇವ. ಶಾಂತಿಯಿಂದಲೇ ರಾಜ್ಯವ ಪಡೆವ ಕೃಷ್ಣ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಶಾಂತಿಯಿಂದಲೇ ರಾಜ್ಯವ ಪಡೆವ. ಅಂದವ ಮಾಡೆಂದು ಬೇಡುವೆ ದೇವ. ಅಂದವ ಮಾಡೆಂದು ಬೇಡುವೆ ದೇವ. ಅಪರದಿಂದಲಗುವ ಪಾಪದ ಫಲವೇನು? ಸಮರದಿಂದೊದಗುವ ಪಾಪದ ಫಲವೇನು? ಕದನವು ಬೇಡ ಮಗೆ ದೇವ, ಕದನವು ಬೇಡ ಮಗೆ. ಪರಮಾತ್ಮ, ನನ್ನಿಂದ ಯಾವುದೇ ಒಂದು ಪ್ರಾಣಿಗಳಿಗೂ ಜೀವಿಗಳಿಗೂ ನೋವುಂಟಾದರೆ ನಾನು ಸಹಿಸಲಾರೆ. ನೀನು ಈಗಲೇ ಹೋಗಿ ಆ ದುರ್ಯೋಧನ ಬಳಿಗೆ ಶಾಂತಿ ಸಂಧಾನಕ್ಕಾಗಿ ಸಮ್ಮತಿಸು ಪರಮಾತ್ಮ. ಸತ್ಪುರುಷ ಹೃದಯ ಮಂದಿರ ದುಷ್ಟ ದುರಾಚಾರಗಳಿಂದ ಅಪವಿತ್ರವಾದ ಬೋಧನೆ ಇದೆ. ಧರ್ಮನಂದನ, ಪರಮಾತ್ಮ, ನಿನ್ನ ಮನದ ನಂಬರ್ ಒತ್ತಾಯವೇನು ಧರ್ಮಸಮ್ಮತವಾಗಿರುವುದು. ಇದಕ್ಕೆ ನಿನ್ನ ಸೋದರರ ಅಭಿಮತ? ನಮ್ಮಗಳ ಅಭಿಮತಕ್ಕೆ ಆಜ್ಞೆಗಳಾಗಿ ಮಂದಮತಿಯ ಗೌರವರ ಸಂಧಿ ನಮಗೆ ಸಲ್ಲದು. ಮಂದಮತಿಯ ಗೌರವರ ಸಂಧಿ ನಮಗೆ ಸಲ್ಲದು. ಮಾತು ಜನರು ನಾಳೆ ವಂದಿಸಿ ಬೇಕಿದೆ ನಿನಗೆ. ಮಾತು ಜನರು ನಾಳೆ ವಂದಿಸಿ ಬೇಡಿದ ನಿನಗೆ. ಮಂದಮತಿಯ ಗೌರವರ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡುವುದಕ್ಕೆ ರಾಜ್ಯ ಅವಲೋಕನ ಆಸ್ತಿಯೇ. ಬೇಡುವುದಕ್ಕೆ ರಾಜ್ಯ ಅವಲೋಕನ ಆಸ್ತಿಯೇ. ಸಮವಹಿಸಿ ದುಡಿಯ ಹಂಗೆ ತಪ್ಪಿದ ಕುರಿತು ಸಮವಹಿಸಿ ದುಡಿಯ ಹಂಗೆ ತಪ್ಪಿದ ಕುರಿತು ಗರ್ಭದಿಂದ ಗದೆಯಲು ಗರ್ಭದಿಂದ ಗದೆಯಲು ಅನ್ನಮತಿಯ ಗೌರವದ ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಅಗ್ರಜ, ನಮ್ಮಗಳ ಅಭಿಮತಕ್ಕೆ ಅಡ್ಡಗಳಾಗಿ ಅಗ್ರಜನ ಗೊಡ್ಡು ಧರ್ಮದ ಕಟ್ಟು ಬೃಹದಾಕಾರವಾಗಿ
ನಮ್ಮನ್ನು ಬಂಧಿಸಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಮಾತೃ ಎಂಬ ಮಮಕಾರ. ಮಾತೃ ಎಂಬ ಪಾಶವು ನಮ್ಮನ್ನು ಬಂಧಿಸಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಛೇ, ನಮ್ಮ ಜನ್ಮಗಳಿಗೆ ಧಿಕ್ಕಾರ. ಭೀಮಸೇನ, ಸಂಧಿಸಿಗೆ ನೀನು ಸಮ್ಮತಿಸಿದಂತೆ ಇನ್ನು ಅರ್ಜುನ ವಾಸುದೇವ, ಅಣ್ಣನ ಮಾತನ್ನು ಅನುಮೋದಿಸಿ ನಮ್ಮನ್ನು ಹೇಗೆ ಹೀಗೆ ಸಜೀವವಾಗಿ ಕೊಲ್ಲುತ್ತಿರುವೆ? ಆದಿಯಿಂದಲೂ ಅಪಮಾನ ಅಪಜಯಗಳೇ ನಮ್ಮ ಇಷ್ಟ ದೈವಗಳಾದವು. ಇವುಗಳನ್ನು ಆದಷ್ಟು ಬೇಗ ತೊಡಗಿಸಿ ಬಿಡೋಣವೆಂದರೆ ಮಾತೃವೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೇ, ಸುಡಬೇಕು ನಮ್ಮ ಈ ಜನ್ಮವನ್ನು. ಓಹೋ ಅರ್ಜುನ, ನೀನೂ ಸಹ ಸಂಧಿಗೆ ಸಮ್ಮತಿಸಿದೆ. ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವಾದಿಗಳು ಧರ್ಮನ ಅಭಿಪ್ರಾಯಕ್ಕೆ ತಲೆ ಬಾಗಿರುವರು. ತಂಗಿ ಏಕಮ್ಮ ಕಿನ್ನರಾಳಾಗಿ ನಿಂತೆ. ಸಹಜಾರ ಐವರ ಅಭಿಪ್ರಾಯವು ನಿನಗೂ ಧರ್ಮ ಸಮ್ಮತವೂ ತಾನೆ. ಅಣ್ಣ, ಈ ನನ್ನ ಪತಿಗಳ ಅಭಿಪ್ರಾಯವನ್ನು ಧರ್ಮ ಸಮ್ಮತವೆಂತಲೂ ಲೋಕ ಸಮ್ಮತವೆಂತಲೂ ಹೇಗೆ ಹೇಳಲಣ್ಣ? ಜನಾರ್ದನ ವೇಣುಲೀಲಾ ಪ್ರವೀಣ ಸೆರಗುಡ್ಡಿ ಬೇಡಿದರು ತೋರದಿ ಹೇಗೋ ತೋರದಿ ಹೇಗೋ ತೋರದಿ ಹೇಗೋ ಕರುಣಾ ಕೃಷ್ಣ ಕೃಷ್ಣ ನೆರೆದಾಸ ಭಾಂಗಣದಿ ದುರುಳ ಕುರು ರಾಕ್ಷಸರು. ನೆರೆದಾಸ ಭಾಂಗಣದಿ ದುರುಳ ಕುರು ರಾಕ್ಷಸರು. ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ. ಪಂಜರದ ಗಿಳಿಯನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ. ಕೊಲೆಜಿಗಿದು ಹುಲ್ಲೆಯ ಮರಿಯನ್ನು ಕೊಲ್ವ ಪರಿಯನ್ನ ಕಾಡಿದರು. ಹೊಲೆಜಿಗಿದು ಹುಲ್ಲೆಯ ಮರಿಯನ್ನು ಕೊಲ್ವ ಪರಿಯನ್ನ ಕಾಡಿದರು. ನೆರೆದಾಸ ಭಾಂಗಣರೇ ಹೇಳಿ ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈ ಬರೆದುರು. ಗುರು ದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈ ಬರೆದುರು. ಕರ ಕಟ್ಟಿ ಕೇಕೆಯನ್ನೆರೆದು ತುರುಬಿಗೆ ಕೈ ಚಾಚಿ ವಸ್ತ್ರ
ತೆರೆದು ತುರುಬಿಗೆ ಕೈ ಚಾಚಿ ವಸ್ತ್ರಾಭರಣವಗೈದು ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದನು. ಬೆತ್ತಲೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದನು. ನೆರೆದ ಸಭಾಂಗಣವೇ ಜನಾರ್ದನ ಕೃಷ್ಣ ಅಣ್ಣ, ಹೇಳುವೆನು ಕೇಳು. ಧರ್ಮ ಧರ್ಮವೆಂದು ಹಂಬಲಿಸುತ್ತ ಜೂಜಿನ ವ್ಯಾಮೋಹ ತಲೆಗೇರಿ ಕೈ ಹಿಡಿದ ಧರ್ಮ ಪತ್ನಿಯನ್ನೇ ದ್ಯೂತದಲ್ಲಿ ಪಣವಾಗಿಟ್ಟು ಸೋತವರು ಈ ಧರ್ಮರಾಯರು. ಪಾಂಚಾಲಿ ಇವರ ಅಭಿಪ್ರಾಯಗಳೇ ಧರ್ಮ ಸಮ್ಮತ, ಅಷ್ಟೇಕೆ ಲೋಕ ಸಮ್ಮತವೂ ಹೌದು. ಇವರಿಂದ ನನ್ನ ಪ್ರತಿಜ್ಞೆಯನ್ನು ಈಡೇರಿಸಲು ಸಾಧ್ಯವೇ? ಛೀ! ಇವರು ನನ್ನ ಪತಿ. ಬಂಡಿ ಬಂಡಿ ಅನ್ನವನ್ನು ತಿನ್ನುತ್ತಿದ್ದಂತಹ ಆ ಭಂಡಮಕನನ್ನೇ ಕೊಂದಂತಹ ಮಹಾದೋರ್ದಂಡ. ನಿಮಗೇಕೆ ಬೇಕು ಈ ಗದಾ ದಂಡ? ಅದನ್ನು ಬಿಸಿಟು ಕೈಗೆ ಸೌಟನ್ನು ಹಿಡಿದುಕೊಳ್ಳಿ. ಪಾರ್ಥ, ಫಲ್ಗುಣ, ಕಿರೀಟಿ ಎಂಬ ದಶನಾಮಾಂಕಿತಗಳನ್ನು ಹೊತ್ತು ಪರಶಿವನೊಡನೆ ಹೋರಾಡಿ ಆತನನ್ನೇ ಮೆಚ್ಚಿಸಿ ಪಾಶುಪತಾಸ್ತ್ರವನ್ನೇ ಪಡೆದಂತಹ ಪರಮವೀರ ಪಾಂಚಾಲಿ, ನಿಮಗೇಕೆ ಬೇಕು ಗಾಂಡೀವ? ಅದನ್ನು ಬಿಸಿಟು ಕೈಗೆ ಬಳೆಗಳನ್ನು ತೊಟ್ಟುಕೊಳ್ಳಿ. ಅಣ್ಣ ತಂಗಿ, ಅಣ್ಣ, ಇವರಾರು ನನ್ನ ಪತಿಗಳಲ್ಲಣ್ಣ. ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನನಗಿವರಾರ ಸಹಾಯವೂ ಬೇಡ. ನಿನ್ನಾಜ್ಞೆಯೊಂದಿದ್ದರೆ ನಾನೇ ರಣರಂಗವನ್ನು ಪ್ರವೇಶಿಸಿ ರಣಚಂಡಿಯಾಗಿ ಹೋರಾಡಿ ಆ ದುಶ್ಯಾಸನನ ಬಿಸಿ ರಕ್ತದಿಂದ ಈ ನನ್ನ ಬಿಚ್ಚಿದ ಮುರುಮುಡಿಯನ್ನು ಕಟ್ಟುವೆನು. ಇಲ್ಲವಾದರೆ ಅಣ್ಣ, ಅಗ್ನಿಪುತ್ರಿಯಾಗಿ ಜನಿಸಿದ ನಾನು ಅಗ್ನಿಯಲ್ಲಿ ಪ್ರಾಣ ತ್ಯಾಗ ಮಾಡುವೆನಣ್ಣ. ಈಗ ಚೆನ್ನಾಗಿದೆ. ಸಹಜರ ಇವರ ಅಭಿಪ್ರಾಯ ಒಂದು, ಈಕೆಯ ಅಭಿಪ್ರಾಯವು ಮತ್ತೊಂದು. ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ನೀನೇನು ಮಾಡಿ? ಈಕೆಯ ಅಭಿಪ್ರಾಯ ಹೀಗಾಯ್ತೆಂದು ಕೇಳಿದನಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ, ಚೆನ್ನಾಗಿ ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ. ಕೇಳಿ ಅದರಿಂದ ಆಗುವ ಪ್ರಯೋಜನವೇನು? ಪ್ರಯೋಜನವು ಅಪ್ರಯೋಜನವು ಒಂದಿನಲ್ಲಿ ಒಂದು ತಿಳಿದು ಸತಿಯ ಅರ್ಥವನ್ನು ಪಾಲಿಸುವುದು ಪತಿಗಳಾದ ನಿಮ್ಮ ಕರ್ತವ್ಯವಲ್ಲವೇ? ಏಕೆ ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅದನ್ನು ಅವರೇ ಬಗೆಹರಿಸಲಿ. ಅದಕ್ಕೂ ನನಗೂ ಯಾವ ಸಂಬಂಧವೂ ಇಲ್ಲ. ಅಬ್ಬಾ, ಸಂಬಂಧವಿಲ್ಲದೆ ಬಂಡದು ಚೋದನ ಬಂಡಿಗೆ ಬಿಸಿರತ್ತರಿ ಮಡೈ ಮಾಂಜೋಲಿ ಬಿಡನುಡುವೆ ಕಟ್ಟುವ ನೆನಕೋ ಗನಗದಾ ದಂಡದಿಂದ ಆ ದುರ್ಯೋಧನ ತೊಡೆ ಪುಡಿ ನುಡಿಗೆಯೋ ಗಂಡುಗಲಿ ನೀನೆಂದು ಡಂಬಗ ನುಡಿಗಳ ಬಾವ ಮರೆತೆಯೋ ಮರೆತು ನಿದ್ದೆ
ನಡೆಯೋ ವಿಳಂಬ ಮನೋಹರ ಈ ನಿನ್ನ ಕುಹಕ ಕಂಟಕದ ಕರುಣಿನ ಬಿರುಳ್ಳಿ ಕಣ್ಣೀರು ಕರೆಯದಿರುವಲ್ಲವೇ? ಹಾಗೆ ಹೆಣ್ಣಂದಿರ ಕಣ್ಣುಗಳಲ್ಲಿ ಸಹಸ್ರಮಣಿ ಕಂಬನಿಯನ್ನೇ ತರಿಸುವನು ಕಾಲವೇ ಆ ಗೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಬರೋ ಸಮುದ್ರವೋ ಸೆಳೆದು ತರುವೆನ ದುರ್ಯೋಧನ ದುಶ್ಶೋಧನ ಒಡಲನ್ನು ಪುಡಿಗೊಟ್ಟೆ ಕಟ್ಟಿಸುವೆನು ಈ ನಿನ್ನ ಬಿರುಮುಡಿಯ ಕೃಪಾದ ಸುದ್ದಿ ವೇತ ಬೆಳೆದಿರು ನರಕ ಮರ್ತನ ಕೇಳಂದ ವಿಪ್ರಯ ಪಾಂಡವರ ನದಿಯ ತೊರುಬನ ಮುಟ್ಟಿನ ಚಂಡ ಕೌರವರ ಪಾಂಡವರ ನದಿಯ ತೊರುಬನ ಮುಟ್ಟಿನ ಚಂಡ ಕೌರವರ ಚಂಡಲು ಕತ್ತರಿಗೆ ಚಂಡಿ ಗೌತಮ ಮಾಡಿಸುವೆ ಚಂಡಲು ಕತ್ತರಿಗೆ ಚಂಡಿ ಗೌತಮ ಮಾಡಿಸುವೆ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಕರೆಯುವ ಕೋಟೆಗಳ ಅಂಗೈತೆ ಈ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ರಾಷ್ಟ್ರಗಳನ್ನು ತಿಳಿದು ನಿನ್ನ ಮೆರವ ಗುರು ರಾಷ್ಟ್ರಗಳನ್ನು ತಿಳಿದು ಗಿರಗಿರನೆ ತಿರುಗಿಸಿ ನೆಲ ಅಪ್ಪಳಿಸಿಕೊಳ್ಳಲು ಶೂನ್ಯತೆಯ ಕುಲ ಹೇಡಿಗಳನ್ನು ದಾಹ ಮುಗಿಸಿಕೊಳ್ಳುವೆ ವಾಸುದೇವ ದಯಮಾಡಿ ಸಂಧಿಯನ್ನು ನಿರಾಕರಿಸಿ ಬಿಡು. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಕರಿಸಿದರೆ ಅದರ ವಿಷವು ಅಮೃತವಾದೀತೆ. ಮರೆತೆ ಏಕೆ? ಹಿಂದೆ ವಿಪತ್ ಪರಂಪರೆಗಳನ್ನು ತಂದೊಡಿದ ಆ ಪಾಷಾಣಿಗಳಲ್ಲಿ ಸಂಧಿಯೇ. ಪಾಲಾಕ್ಷಣಂ ಮೆಚ್ಚಿಸಿ ಹೊಡೆದರೆ ಪಾಶುಪತಾಶ್ರವ, ಪಾಲಾಕ್ಷಣಂ ಮೆಚ್ಚಿಸಿ ಹೊಡೆದರೆ ಪಾಶುಪತಾಶ್ರವ, ವಿಧ ವಿಧ ಸಂಪ್ರಯೋಗದಿ ಗಳಿಸಿದೆ ನಾ ವಿಜಯನೆಂಬ ಪೆಸರ. ಹರಿಗಳ ಹತಗೈಯಲ್ ಹರಿಗಳ ಹತಗೈಯಲ್ ಅಲಿತೋ ಸ್ವಾಮಿಯ ಅನುಜರ ಈ ಪರಿನೋಯ್ಬುದು ತರವೆ ಎನಗೆ ಧರ್ಮಜಯೇ ಕೃಷ್ಣ. ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಆ ಚಂದ್ರಾರ್ಕವಾಗಿ ಉಳಿಯಬೇಕಾದರೆ ನಾವು ಈ ಸಂಧಿಯನ್ನು ನಿರಾಕರಿಸಲೇಬೇಕು. ಯುದ್ಧವು ನೆರವೇ ತೀರಬೇಕು. ಅರ್ಜುನ ಅರ್ಜುನ ಧರ್ಮನಂದನ ಪರಮಾತ್ಮ, ನಿನ್ನ ಸಹೋದರರು ಭ್ರಾಂತಿವೆಂಬ ಮಮಕಾರದಲ್ಲಿ ಬಾಹ್ಯದಲ್ಲಿ ಸಿಲುಕಿ ಅವರ ಸೇಡಿನ ಜಾಲೆ ದಗದಗನೆ ಉತ್ತಿ ಆರಂಭಿಸಿರು. ಅದನ್ನು ದಮನ ಮಾಡೋ ಶಕ್ತಿ ಇಲ್ಲದೆ ತವಕ ಪಡ್ತಿರುವುದು. ಇಂತಹ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ? ಪರಮಾತ್ಮ, ನನ್ನ ಬುದ್ಧಿಗೆ ಮುಗ್ಗು ಕವಿದಿರು. ಸಕಲ ವಿಚಾರವು ತಿಳಿದ ಪ್ರಭು ನೀನು. ಮುಂದೆ ಇಚ್ಛೆ ಇದ್ದಂತೆ ಮಾಡು ಪ್ರಭು. ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯೇ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜಾಲೆ ಆರಲೇಬೇಕು. ನಾಳೆನೇ ಕುರುಸಭೆಗೆ ತೆರಳುವೆನು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ನಿಮ್ಮ ಇಚ್ಛೆಯಂತೆ ಆಗಲಿ ಪರಮಾತ್ಮ. ಅಣ್ಣ, ತಂಗಿ, ಧರ್ಮಪುತ್ರನ ಮಾತನ್ನು ಮೋದಿಸಿಕೊಂಡು ಸಂಧಿಯನ್ನು ಏರ್ಪಡಿಸಿದೆ. ಘನಘೋರವಾದ ಯುದ್ಧವನ್ನೇ ಒದಗಿಸಿಕೊಂಡು ಬರಬೇಕೆಂದು ನಿನ್ನಲ್ಲಿ ಬೇಡಿಕೊಳ್ಳುವೆನಣ್ಣ.
ಸಂತವಿಸುವುದೇಕೆ ಸೋದರಿ ಸಂತವಿಸುವುದೇಕೆ ಸೋದರಿ ಚಿಂತೆ ಎಂದಿಹದೋ ಸಂತೈಹದು ನಾಡಿ ಸಂತವಿಸುವುದೇಕೆ ಸೋದರಿ ಹೆಂಗೆ ಗುರುರಾಯ ಸಭೆಯೋಳು ಇರುಳ ದುಶಾಸನ ಗುರುರಾಯ ಸಭೆಯೋಳು ಇರುಳ ದುಶಾಸನ ಮರೆಯಿಡುತ್ತಾ ಸೆರೆಯಿಡುತ್ತಾ ಮರೆಯುತ್ತ ಕೃಷ್ಣ ಎಂದು ಮರೆಯುತ್ತ ಕೃಷ್ಣ ಕೃಷ್ಣ ಎಂದು ವರದನಾಗಿ ಬಂದು ಸೆರೆಯಿದೆ ವರದನಾಗಿ ಬಂದು ಸೆರೆಯಿದೆ ಸಂತರಿಸುವುದೇಕೆ ಸೋದರಿ ಚಿಂತೆ ಎಂದಿಹದೋ ಸಂತೈಹದು ನಾಡಿ ಸಂತರಿಸುವುದೇಕೆ ಸೋದರಿ ಸೋದರಿ ಸಂಗಿ ನೀನು ಚಿಂತಿಸಬೇಡ. ನಾಳೆನೇ ಕುರುಸಭೆಗೆ ತೆರಳಿ ಆ ದುರ್ಯೋಧನ ಕೋಪವನ್ನು ಕೆರಳಿಸಿ ಯುದ್ಧವನ್ನೇ ಸಿದ್ಧ ಮಾಡಿಕೊಂಡು ಬರುವೆನು. ಹಾಗೆ ಆಗಲಿ ಅಣ್ಣ.